ಈ ಲೋಕನೇ ಸರಿ ಇಲ್ಲ ಸರ್. 5 ಗಂಟೆಗೆ ಬೆಳಕರಿಯುತ್ತೆ, 6 ಗಂಟೆಗೆ ಕೋಳಿ ಕೂಗುತ್ತೆ, 7 ಗಂಟೆಗೆ ಅಲಾರಂ ಬಡ್ಕೊಳ್ಳುತ್ತೆ. ನಾವು ಸರಿ ಇದೀವೋ ಇಲ್ವೋ ಅನ್ನೋ ಡೌಟಲ್ಲಿ ಇಡೀ ಜೀವನನೇ ಕಳಿಯಕ್ ಶುರು ಮಾಡ್ತೀವಿ. ಏನೇನೋ ಮಾತಾಡ್ತಾ ಇದ್ದಾನೆ ಅನಿಸ್ತಾ ಇದೆಯಾ ಸರ್? ನನಗೂ ಅನಿಸ್ತಾ ಇದೆ. ವಿಷಯ ಇಷ್ಟೇ, ನಾನು 5 ವರ್ಷದಿಂದ ಲವ್ ಮಾಡ್ತಿದ್ದ ಹುಡುಗಿ ಈಗ ಬೇರೆ ಒಂದ್ ಜೊತೆ ಮದ್ವೆ ಆಗಕ್ ಹೋಗ್ತಾ ಇದ್ದಾಳೆ ಸರ್. ಬೇರೆ ಒಂದ್ ಜೊತೆ ಮದ್ವೆ ಆಗಕ್ ಹೋಗ್ತಾ ಇದ್ದಾಳೆ. ಈ ನನ್ ಮಗ ಬೇರೆ ಬಂದ್ಬಿಟ್ಟ, ಈ ನನ್ ಮಗನ್ ಮುಂದೆ ಅಳ್ಬಾರ್ದು. ಇವನೊಂಥರ ನ್ಯೂಸ್ ಪೇಪರ್ ನನ್ ಮಗ. ಮಗ, ಒಂದ್ ಗುಡ್ ನ್ಯೂಸ್ ಕೇಳ್ಪಟ್ಟೆ, ನಿಜನೇನ ಮಗ? ನಿನ್ ಲವ್ ಬ್ರೇಕಪ್ ಆಯ್ತಂತೆ. ಅವಳನ್ನ ನಾನು ಎಷ್ಟು ಪ್ರೀತಿ ಮಾಡ್ತಿದ್ದೆ ಗೊತ್ತೇ? ನಾವು ತಾಜ್ ಮಹಲ್ ನೋಡ್ಬೇಕು ಅಂದ್ಲು. ಅಷ್ಟು ದೂರ ಕರ್ಕೊಂಡು ಹೋದ್ರೆ ಸುಸ್ತಾಗ್ತಾಳೆ ಅಂತ ಫೋಟೋದಲ್ಲಿ ತೋರಿಸ್ತೆ. ವಿಧಾನಸೌಧ ನೋಡ್ಬೇಕು ಅಂದ್ಲು, ಫೋಟೋದಲ್ಲಿ ತೋರಿಸ್ತಾ ಟಿವಿ ತೋರಿಸ್ತೆ. ಕಬ್ಬನ್ ಪಾರ್ಕ್ ಅಲ್ಲಿ ನಿನ್ ಜೊತೆ ಕುತ್ಕೊಂಡು ಕುಲ್ಪಿ ಐಸ್ ಕ್ರೀಮ್ ತಿನ್ಬೇಕು ಅಂದ್ಲು. 30 ರೂಪಾಯಿ ಕುಲ್ಪಿ ಐಸ್ ಕ್ರೀಮ್ ನ ಜಗಳ ಮಾಡಿ ಮಾಡಿ 15 ರೂಪಾಯಿ ಕೊಡ್ಸಿದೀನಿ ಕಡ. ನಿನ್ ಲವ್ವಿಂಗ್ ನಾನು ಯಾಕಡ ತುರ್ಕ? ಪ್ರತಿದಿನ ಅವಳು ನಾನು ಇದೇ ಜಾಗದಲ್ಲಿ ಮೀಟ್ ಆಗ್ತಾ ಇದ್ದು ಮಗ. ಚಿನ್ನ, ನೀನ್ ನನ್ನ ಎಷ್ಟು ಇಷ್ಟಪಡ್ತೀಯ? ಎಷ್ಟು ಅಂದ್ರೆ ದೇವ್ರು ಅರ್ಚನಿನ ಇಷ್ಟಪಡೋ ಅಷ್ಟು, ಕವಿ ಕಲ್ಪನಿನ ಇಷ್ಟಪಡೋ ಅಷ್ಟು, ಕಾಗೆ ತಿಪ್ಪಿ ಒಡೆನ ಇಷ್ಟಪಡೋ ಅಷ್ಟು, ನಾಯಿ ನಲ್ಲಿ ಮೂಳೆನ ಇಷ್ಟಪಡೋದಕ್ಕಿಂತ ಜಾಸ್ತಿ ಇಷ್ಟಪಡ್ತೀನಿ. ನನ್ನ ಪರಿಚಯನೇ ಮಾಡ್ಕೊಡ್ಲಿಲ್ಲ. ಹೌದಲ್ವಾ ಸರ್? ಇವಳ ಹೆಸರು ಹರ್ಷಿತಾ ಅಂತ, ಹುಟ್ಟಿದ್ದು ಮಧುಗಿರಿಲಿ, ಎಲ್ಲಿ ಬೆಳಿಬೇಕು ಅಂತ ಗೊತ್ತಾಗದೆ ಬೆಳಿದೆ ಹಂಗೆ ಇದ್ದಾಳೆ. ನನ್ ನೋಡಿದ್ರೆ ಹೆಂಗ್ ಕಾಣಿಸ್ತೆ? ಸ್ವಲ್ಪ ಮೇಕಪ್ ಜಾಸ್ತಿ ಆಯ್ತು ಅನ್ಸುತ್ತೆ. ನಾನು ನೋಡಿದ್ರೆ ಹೆಂಗ್ ಅನ್ಸುತ್ತೆ? ಮೇಕಪ್ ರೂಮ್ ಒಳಗ್ ಬಿಟ್ಟೆ ಇಲ್ಲ ಅನ್ಸುತ್ತೆ. ಚಿನ್ನ, ನಾನ್ ಸತ್ತೋದ್ರೆ ನೀನ್ ಇನ್ನೊಬ್ಬ ಹುಡುಗನ ಮದುವೆ ಆಗ್ತೀಯಾ? ಯಾಕೆ? ನನ್ ಗುಟ್ಟ ಮಗುಗೆ ನಿನ್ ಹೆಸರಿಡ್ಬೇಕಲ್ವಾ, ಅದಕ್ಕೆ. ನೀನು ನಾನು ಈಗಷ್ಟೇ ಸತ್ತೋದ್ನಲ್ಲ. ಲೋ, ನಮ್ಗೋಸ್ಕರ ಒಂದ್ ಕವಿತೆ ಹೇಳೋ. ಚಿನ್ನ ಕುತ್ಕೋ. ಚಿನ್ನ, ಹೂ ಅರಳ್ತೀನಿ ಅಂತೂ ನೀನ್ ಡಲ್ ಆಗ್ತಿ ಅಂತ ಅರಳೋಕ್ ಬಿಡ್ಲೇ ಇಲ್ಲ. ಹೂ ಅರಳ್ತೀನಿ ಅಂತೂ ನೀನ್ ಡಲ್ ಆಗ್ತಿ ಅಂತ ಅರಳೋಕ್ ಬಿಡ್ಲೇ ಇಲ್ಲ. ನೀನ್ ಸೆಲ್ ಫೋನ್ ಅಲ್ಲಿ 2 ಸಿಮ್ ಕಾರ್ಡ್ ಇದ್ರು ಇನ್ನೊಂದ್ ನಂಬರ್ ಯಾಕೆ ನನಗ್ ಕೊಡ್ಲೇ ಇಲ್ಲ? ರೊಮ್ಯಾಂಟಿಕ್ ಆಗ ಒಂದ್ ಕವಿತೆ ಹೇಳಂದ್ರೆ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಿದ್ಯಾ? ನಾ ಹೊರಡ್ತೀನಿ, ಬಾಯ್. ಹರ್ಷಿತಾ ನಿಂತ್ಕೋ. ಪ್ರತಿದಿನ ಬಂದಾಗ 2 ಅವರ್ ಆದ್ರೂ ಹೋಗ್ತಾ ಇರ್ಲಿಲ್ಲ, ಇವತ್ತೇನು 10 ನಿಮಿಷಕ್ಕೆ ಹೋಗ್ತಾ ಇದೀಯಾ? ನನಗ್ ಮಾಡಕ್ ಬೇರೆ ಕೆಲ್ಸ ಇದೆ, ಅದಕ್ಕೆ ಬಾಯ್. ಮಗ ಯಾಕೆ ಅಳ್ತಾ ಇದ್ಯಾ? ಹೋದಳು ಕಣ, ಇವತ್ತಾದ್ರೂ ನನ್ನ ನೋಡಕ್ ಬಂದಿಲ್ಲ, ಯಾಕೆ ಹಿಂಗ್ ಮಾಡ್ತಾ ಇದ್ದಾಳೆ ಅಂತ ಅವಳ ಫ್ರೆಂಡ್ ವರಲಕ್ಷ್ಮಿನ್ ಕೇಳಿದೆ ಕಣ. ಅವಳು ಏನಂದ್ಲು ಗೊತ್ತಾ? ಅವಳಿಗೆ ಬೇರೆ ಹುಡುಗನ್ ಜೊತೆ ಮದ್ವೆ ಫಿಕ್ಸ್ ಆಗಿದೆಯಾ? ಅಳ್ಬೇಡ ಕಣ, ಕಿಕ್ಕಿದೆ ಅಂತ ಎಣ್ಣೆ ಹಿಂದೆ ಲುಕ್ಕಿದಾರೆ ಅಂತ ಹುಡುಗಿಯಿಂದ ಹೋದವ್ರು ಯಾವತ್ತು ವಾಪಸ್ ಬಂದಿಲ್ಲ. ಈ ಹುಡುಗಿರು ಬ್ಯಾಚುಲರ್ ಪೇಷಂಟ್ ಹಂಗೆ ಹುಡುಗರ ಹಿಂಡಿ ಬಿಸಾಕ್ಬಿಡ್ತಾರ ಕಣ. ಮಗ, ಹುಡುಗಿರು ಯಾಕೋ ಹಿಂಗೆ? ಈ ಲೇಡಿ ಬೀಡಿ 2 ಒಂದೇ, ಅಡಿಟ್ ಆದ್ ನಾವ್ ಮಗನ್ ಮನೆ ಮುಂದೆ ಹೊಗೆನೆ. ಇವಳೆ ನಮ್ ಹುಡುಗಿ ಅಂತ ಕೈ ತೋರ್ಸೋಷ್ಟ್ರಲ್ಲಿ ಕೈಗ್ ರಾಕಿ ಕಟ್ಟಿ ಇವನೇ ನಿಮ್ ಅಣ್ಣ ಅನ್ಬಿಡ್ತಾರೆ. ಹೌದು ಮಗ, ಹೌದು ಕಣ. ಮಗ ನಿಮ್ ಹುಡುಗಿ ಬಂದ್ಲಲ್ಲ. ಎಕ್ಸ್ಕ್ಯೂಸ್ ಮೀ, ನಾನ್ ಬರ್ಬೇಕಾ? ಕಳ್ಸ್ಕೊಳ್ಳಿ ಮಗ. ವಿಷಯ ಗೊತ್ತಾಯ್ತಾ? ಬಲ್ಲ ಮೂಲಗಳ ಪ್ರಕಾರ ನೀನು ಮದುವೆ ಅಂತ ಗೊತ್ತಾಯ್ತು.
ಮದ್ವೆಗ್ ಬರಲ್ವಾ? ಕರೀಲೇ ಇಲ್ಲ. ನಿನ್ನ ಹುಡುಗಿ ಮದ್ವೆಗೆ ನಿನ್ನೇ ಕರಿಬೇಕಾ? ಚಪ್ಲಿನ ನಿಮ್ದೆ, ಆದ್ರೂ ಆಚೆ ಬಿಡಲ್ವಾ? ನೋಡು, ನಾವಿಬ್ರು ಪ್ರೀತಿಸಿದ್ವಿ ನಿಜ, ನಿನಗ್ ನನ್ನ ಬಿಟ್ಟು ಬದ್ಕಕ್ ಆಗಲ್ಲ ಅಂತಾನೆ ಗೊತ್ತು, ಒಪ್ಕೊಳ್ಳೋಣ. ಆದ್ರೂ ಮುಖ ಏನೋ ಇಷ್ಟೊಂದ್ ಮಾಡೋಗಿದೆ, ಹಿಂದಿನ ಕುಡ್ದು ಬಿಡ್ತಿದೇನೋ. ಸಿನಿಮಾ ಮುಗಿದ್ಮೇಲೆ ಥಿಯೇಟರ್ ಅಲ್ಲಿ ಯಾವನೇ ಕೂತಿರ್ತಾನೆ, ನಾನ್ ಆರಾಮಾಗೇ ಇದೀನಿ ಕಣೆ. ನಿನ್ ಮುಖ ನೋಡಿದ್ರೆ ಹಂಗ ಅನ್ನಿಸ್ತಿಲ್ಲ. ಏನೇ, ನಾನ್ ನಿನ್ಗೆ ಏನೇ ಕಡಿಮೆ ಮಾಡಿದ್ದೆ? ಏನೇ ಕಡಿಮೆ ಮಾಡಿದ್ದೆ? ಲೋ, ಚಿಕ್ಕ ವಯಸ್ಸಲ್ಲಿ ತುಂಡು ಬಟ್ಟೆ ಹಾಕಿ ಆಚೆ ಕಳಿಸ್ತಾರೆ, ಈಗಲೂ ಹಂಗೆ ಮಾಡ್ತಾರೇನೋ? ಹಂಗಾದ್ರೆ ನನ್ನ ಪ್ರೀತಿನ ತುಂಡು ಬಟ್ಟೆ ಹೋಲಿಸ್ತಾ ಇದೀಯಾ? ಸಮಾಧಾನ ಮಾಡ್ಕೊಳ್ಳೋ, ನಿನ್ ಬಾಧೆ ಏನು ಅಂತ ಗೊತ್ತು, ಏನ್ ಮಾಡಕ್ಕಾಗುತ್ತೇಳು? ನೋಡು, ಟೈಮ್ ಇಲ್ಲ, ಇನ್ವಿಟೇಷನ್ ತಗೋ. ದಿನ ನನ್ನೇನ್ ಪಲ್ಯ ಕುಡ್ದು ಸಿಗರೇಟ್ ಸೇದ್ ಬದ್ಕಿದ್ರೆ ಮದ್ವೆಗ್ ಬಂದ್ಬಿಡು. ಹರ್ಷಿತಾ ನಿತ್ಕೋ. ಏನೋ ಕಾಮನ್ ಆಗಿ ಎಲ್ಲಾ ಹುಡುಗಿರು ಹೇಳೋ ಡೈಲಾಗ್ ಹೇಳಲೇ ಇಲ್ಲ. ಯಾವ್ದು? ನಿನಗ್ ನನಗಿಂತ ಸುಂದರವಾಗಿರೋ ಹುಡುಗಿ ಸಿಗ್ತಾಳೆ ಅಂತ? ನಿನ್ ಮುಖಕ್ಕೆ ಅಯೋಗ್ಯತೆ ಇಲ್ಲ ಬಿಡು. ಬಂದ್ ಬಂದರೆಲ್ಲ ಬರೀ ನನ್ ಮುಖದ ಬಗ್ಗೆನೆ ಮಾತಾಡೋಗ್ತಾ ಇದಾರೆ. ಮಗ ಮಗ, ಯಾಕೋ ನಿನ್ ಮುಖ ಹಿಂಗಿಡ್ಕೊಂಡಿದ್ಯಾ? ಲೇ, ನನ್ನ ಪ್ರೀತಿ ನನಗ್ ಮೋಸ ಮಾಡಿದ್ದಲ್ದೆ ನಿನಗ ಯೋಗ್ಯತೆನೆ ಇಲ್ಲ ಅಂತ ಹೇಳ್ಬಿಟ್ಟು ಹೋಯ್ತಾ ಇದ್ದಾಳೆ. ಹಲ್ಬೇಡ ಕಣ, ಹೋಗರ್ನೆ ನಿಡ್ಕಣಕಾತೆ, ಹೋಗ್ಲಿ ಬಿಡು. ಆಗ್ದೇ ಪ್ರಸ್ತಕ್ಕೆ ಮಂಚ ಕೆತ್ತದ್ರಂತೆ, ಹಂಗಾಯ್ತು. ಅವ್ಳು ಕೊಟ್ಟಿರೋ ಇನ್ವಿಟೇಷನ್ ಅರ್ಪಿಸಾಕೋ? ಇಲ್ಲ ಮಚ್ಚ, ನಾನು ಈ ಇನ್ವಿಟೇಷನ್ ಅರ್ಥ ಹಾಕಲ್ಲ, ನಾನು ಅವಳು ಮದ್ವೆಗೆ ಹೋಗೆ ಹೋಗ್ತೀನಿ ಕಣ. ಬೇಡ ಕಣ, ಅಲ್ಲಿ ಹೋದ್ರೆ ಹಿಂಸೆ ಪಡ್ತೇನೆ, ನಾನು ಮಾತು ಕೇಳು. ಅವಳಿಲ್ದೆ ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂತ ಅವಳಿಗೆ ನಾನು ತೋರಿಸ್ಬೇಕು. ನೀನು ನನ್ನ ಜೊತೆ ಬರ್ತಾ ಇದೀಯಾ ಅಷ್ಟೇ. ನಾನು ಬರಲ್ಲ ಮಚ್ಚ. ಬಂದೇ ಬರ್ತೀಯ ಕಣ? ಅವಳು ನನ್ನ ಪ್ರೀತಿನ ತುಂಡು ಬಟ್ಟೆ ಹೋಲಿಸ್ಲಲ್ಲ, ಈ ತುಂಡು ಬಟ್ಟೆ ಪ್ರೀತಿ ಅಂತ ಅವಳಿಗೆ ನಾನು ತೋರಿಸ್ತಿದ್ದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಹಂಗೇನೆ ಈ ಚಿಲ್ಲರ್ ಅಂದ್ರೆ ಸತ್ಯ, ಉಳಿದಿದ್ದೆಲ್ಲವೂ ಮಿಥ್ಯ. ನಾನಿರೋದೇ ಸತ್ಯಕ್ಕೋಸ್ಕರ. ಸತ್ಯ ಈ ಚಿಲ್ಲರ್, ಸತ್ಯ ಈ ಚಿಲ್ಲರ್. ಇನ್ ಫೈವ್ ಮಿನಿಟ್ಸ್ ಅಮ್ಮ ಇನ್ನ ವಿಜಯನಗರ ಬಂದ್ಬಿಡ್ತೀನಿ, ಯು ಡೋಂಟ್ ವರಿ. ನಾನು ಈಗ ವಿಜಯನಗರದಲ್ಲಿ ಇದ್ದೀನಿ. ಇನ್ನ ಐದು ಜಕ್ಷ ಹಿಂಗ್ ಹೊಡಿತಿದ್ರೆ ಬಂದ್ ಕೂಡಲೇ ಎರಡು ಪಂಚ್ ಬೇಕಾಗಿತ್ತು, ಅದು ಕೊಡದೆ. ನಾನು ಈಗ ನಾಗರಬಾವಿದ್ದೀನಿ ಸರ್. ಸತ್ಯ ಸತ್ಯ ಹಬ್ಬಗಳು ನಾಗರಬಾವಿಲಿದ್ದಿಲ್ಲ, ಐದು ನಿಮಿಷ ಅಲ್ಲ, ಅದ ಹೆಂಗ ಹೋಗ್ತೀಯಾ? ಅದು ನನ್ನ ಡಾರ್ಲಿಂಗ್ ಅಡ್ಜಸ್ಟ್ಮೆಂಟ್ ಸರ್. ನಿನ್ ಡಾರ್ಲಿಂಗ್ ಬೇರೆ, ನನ್ ಡಾರ್ಲಿಂಗ್ ಬೇರೆನಾ? ಸತ್ಯ ಸತ್ಯ ಇಂಪಾರ್ಟೆಂಟ್ ಅಮ್ಮ. ಹೋಗಿ ಅವಳಿಗೆ ಸತ್ಯ ಹೇಳು. ಹೌದಾ? ಸತ್ಯ ಹೇಳ್ಬೇಕಾ? ಹೇಳ್ಬೇಕು. ಹೇಳ್ತೀನಿ. ಹೇಳಿಲ್ಲ ಅಂದ್ರೆ ಗಡ್ಡಕ್ಕೆ ಬೆಂಕಿ ಸುಟ್ಟು ಬಿಡ್ತೀನಿ. ಹೋಗ. ಆಯ್ತು, ಹೋಗ. ಸತ್ಯ ಸರ್, ಒಂದ್ಸಲ ಏನಾಯ್ತು ಅಂದ್ರೆ, ನಮ್ಮ ಅಣ್ಣ ಒಬ್ಬ ಇದ್ದ, ಅವನ ಹೆಸರು ಸುಳ್ಳು ಅಂತ. ಅವನ ಹೆಸರು ಸುಳ್ಳು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನ ಬಾಯಲ್ಲಿ ಬೂಟು ತುರುಕ್ ಸಾಯಿಸ್ಬಿಟ್ಟೆ ನಾನು. ನನಗೆ ಸತ್ಯ ಈಸ್ ವೆರಿ ವೆರಿ ಇಂಪಾರ್ಟೆಂಟ್. ನಾನು ಹುಟ್ಟಿದ್ದೇ ಸತ್ಯಕ್ಕೋಸ್ಕರ, ಬದುಕಿದ್ದೇ ಸತ್ಯಕ್ಕೋಸ್ಕರ, ಸಾಯೋದು ಸತ್ಯಕ್ಕೋಸ್ಕರ. ಹಲೋ ಹಲೋ, ಬೆಳಕ್ಕೆ ಎಲ್ಲಿದ್ಯಾ? ಫ್ಲೈಟ್ ಇಳಿತಾ ಇದ್ದೀನಿ, ಕ್ಯಾಬ್ ಹತ್ತಿ ಮನೆಗೆ ಬರ್ತೀನಿ. ಏ ನಾಯಿ, ಕರೆಕ್ಟ್ ಆಗಿ ಬಗಳು. ಫ್ಲೈಟ್ ಇಳಿದ ಅಥವಾ ಕ್ಯಾಬ್ ಹತ್ತಿದ್ಯಾ? ಫ್ಲೈಟ್ ಈಗ ಲ್ಯಾಂಡ್ ಆಗ್ತಾ ಇದೆ, ಇಳಿದು ಕ್ಯಾಬ್ ಹತ್ತಿ ನಿಮ್ ಮನೆಗೆ ಬರ್ತೀನಿ. ಬಾ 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 ಗೆಳೆಯ, ಬಾ. ಹಂಗೆ ತಂಗಿಗೆ ಹೇಳಿ ಚಿಕನ್ ಬಿರಿಯಾನಿ ಮಾಡಿಸು. ಹೇ ಬೆಳಕಿ, ನೀ ಬರ್ತೀಯ ಅಂದ್ರೆ ಖುಷಿಗೆ ವರಲಕ್ಷ್ಮಿ ಸುಬ್ಬಲಕ್ಷ್ಮಿ ಇಬ್ರು ಕಡು ಸಾಂಬಾರ್ ಮಾಡ್ತೀನಿ ಕಣ. ಏ ಅವ್ರನ್ನ ಕಡಿಬೇಡ ಕಣ. ಯಾಕೆ? ಕೊಚ್ಚಾಕ್ತೀನಿ. ನೀನು ಕೊಚ್ಚಾಕ್ತೀನಿ ಅಂದೆ. ಹಂಗ್ ಬಗಳು, ನಿನ್ ಯೋಗ್ಯತೆಗಿದ್ ಯಾವ್ದು ಆಗಲ್ಲ, ಸುಮ್ನೆ ಚಿಕನ್ ಬಿರಿಯಾನಿ ಮಾಡಿಸು. ಹೇ ಬಾರೋ, ನೀ ಬರ್ತೀಯ ಅಂದ್ರೆ ಮಾಡ್ಸಲ್ಲ ಅಂತೇನೋ. ಈ ಚಿಲ್ಲರ್ ಬಾ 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 ಗೆಳೆಯ ಬಾ. ಲೇ ಇವಳೆ ತೆಳ್ಳಗಿರೋಳೆ, ಬಾರೇ ಇಲ್ಲಿ ಬಂದಿರಿ. ಬಾ ಬಾ. ಏನ್ರಿ ತೆಳ್ಳಗಿದೀಯ ನೀನು? ಮತ್ ಯಾಕೆ ಬಂದೆ, ಯಾಕೆ ಬಂದೆ? ಸತ್ಯಕ್ಕೆ ಮಾತ್ರ ಓ ಅನ್ಬೇಕು, ಸುಳ್ಳಿಗೆಲ್ಲ ಓ ಅನ್ಬಾರ್ದು. ಏನ್ ಅನ್ಬೇಕು? ಅದು ನನ್ನ ಫ್ರೆಂಡು ಬೆಳಕಿದಾನಲ್ಲ. ಈಗೇನ್ ಕಪ್ಪಗಾದ್ರ? ಕಾಮಿಡಿ. ಈ ಕಾಮಿಡಿನ ಬೆಡ್ರೂಮ್ ಅಲ್ಲಿ ಮಾಡು. ನಾನೇ ಏನೋ ಚೂರು ಹೊತ್ತಲ್ದು ಹೊತ್ತಲ್ಲಿ ಕಾಮಿಡಿ ಮಾಡಿದೆ ಅಂತ ಒಬ್ಬ ಕಾಮಿಡಿ ನನ್ ಮಗ ಹುಟ್ಟಿದಾನೆ. ಇಬ್ರು ಸೇರಿ ಇಬ್ರು ಬೆಡ್ರೂಮ್ ಅಲ್ಲಿ ಕಾಮಿಡಿ ಮಾಡಿದ್ರೆ ಊರ್ ತುಂಬಾ ಕಾಮಿಡಿ ನನ್ ಮಗಳು ಹುಟ್ಟಿರೋರು. ಹೋಗ್ಲಿ ಬಿಡಿ, ಕಾಮಿಡಿ ಸಾಕು. ಅವನಿಗೆ ಚಿಕನ್ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಚಿಕನ್ ಬಿರಿಯಾನಿ ಮಾಡು. ಅಷ್ಟೇ ತಾನೇ ರೀ, ಚಿಕನ್ ಬಿರಿಯಾನಿ ಮಾಡೋದ್ರಲ್ಲಿ ನಾನು ಎಕ್ಸ್ಪರ್ಟ್. ಚಿಟ್ಕೆ ಚಿಟ್ಕೆ ಹೊಡೆಯೋದ್ರಲ್ಲಿ ಚಿಕನ್ ಬಿರಿಯಾನಿ ರೆಡಿ ಮಾಡ್ಬಿಡ್ತೀನಿ. ಇದ್ಯಾಕ್ರಿ ಚಿಟ್ಕೆ ಹೊಡೆದ್ರಿ ಬಿರಿಯಾನಿ ಅಲ್ಲಿ? ಚಿಟ್ಕೆ ಹೊಡೆಯಷ್ಟೇ ಬಿರಿಯಾನಿ ಬರುತ್ತೆ. ಬಿರಿಯಾನಿ ಬಿರಿಯಾನಿ ಅಲ್ಲಿ ಬಿರಿಯಾನಿ ಅಲ್ಲ ಬಿರಿಯಾನಿ ಅಲ್ಲ. ಸತ್ಯ ಸತ್ಯ ಮಾತಾಡ್ಬೇಕು.
ಆಯ್ತು ರೀ, ಅರ್ಧ ಗಂಟೆಯಲ್ಲಿ ಚಿಕನ್ ಬಿರಿಯಾನಿ ಮಾಡ್ತೀನಿ. ತರುವಂತೆ ಅಷ್ಟಲೇ 10 ನಿಮಿಷದಲ್ಲಿ ಟೀ ತಗೊಂಬ. ಸರಿ ಆಯ್ತು. ಸತ್ಯ ಸತ್ಯ ಮಾತ್ರ ಇಲ್ಲಿ, ಸತ್ಯ ಅಂದ್ರೆ ಚಿಲ್ಲರ್, ಚಿಲ್ಲರ್ ಅಂದ್ರೆ ಸತ್ಯ. ಯಾಕ ನನ್ ಹೊಡೆದೆ ಎದ್ದೇಳ ಮೇಲೆ? ಪೈಲ್ವಾನೇನೋ ನೀನು, ಪೈಲ್ವಾನೇನೋ ಹೊಡೆದೋಗಿರೋ ಬಲೂನ್ ಇದ್ದಂಗವನೇ ಇವನ್ ಪೈಲ್ವಾನ್ ಅಂತ. ನನ್ನ ಮಗನೇ ಪೈಲ್ವಾನ್ ಮಾತ್ರ ಈ ಪೈಲ್ವಾನ್ ಸಾಂಗ್ ಹಾಕ್ಬೇಕು ನನ್ಗೆ. ಸತ್ಯ ಕೆರ ತಗೊಂಡು ಕೆನ್ನೆ ಹೊಡೆದ್ರು ಪರವಾಗಿಲ್ಲ, ಈ ಸುಳ್ಳು ಮಾತ್ರ ನನ್ನ ಲಿಪ್ ಲಾಕ್ ಆಗೋಕ್ಕೂ ಬಿಡೋ ಮಗ ಅಲ್ಲ ನಾನು. ಸರಿ ಬಾ, ಹೆಂಗಿದೀಯ? ಕೆರ್ದಲ್ಲಿ ಹೊಡೆದ್ಬಿಟ್ಟು ಹೆಂಗಿದೀಯ ಅಂತ ಕೇಳ್ತಾವೆ. ಅದೆಲ್ಲ ಪರ್ಸ್ನಾಲಿಟಿ ಬಿಡೋ, ಏನೋ ಫುಲ್ ಚೇಂಜ್ ಆಗ್ಬಿಟ್ಟಿದ್ಯಾ? ನಾನೀಗ ಡಾಕ್ಟರ್ ಆಗಿದಮ್ಮ. ಯು ಮೀನ್ ಕಂಡಕ್ಟರ್? ಡಾಕ್ಟರ್ ಆಗಿದ್ದೀನಿ. ಡಾಕ್ಟರ್? ಅದೆಂಗೋ ಡಾಕ್ಟರ್. ಅದೇ ಫ್ಲೈಟ್ ಅಲ್ಲಿ ಬರೋವಾಗ ಪಕ್ಕದಲ್ಲಿ ಒಬ್ರು ಡಾಕ್ಟರ್ ಕೂತಿದ್ರು, ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಇಂಡಿಯಾಕ್ ಬರೋ ಅಷ್ಟ್ರಲ್ಲಿ ಡಾಕ್ಟರ್ ಆಗ್ಬಿಟ್ಟೆ. ಅಲ್ಲ ಕಣೋ, ಈ ಪೇಷಂಟ್ ಎಲ್ಲ ಬಂದ್ರೆ ಅದೆಂಗೋ ಆಪರೇಷನ್ ಹೆಂಗ್ ಮಾಡ್ತೀಯ? ಟೈಲರಿಂಗ್ ಮಾಡಿದ ಅನುಭವ ಐತಲ್ಲ, ಅಳತೆ ಮಾಡೋದು, ಕುಯ್ಯೋದು, ಒಲಿಯೋದು. ಅಲ್ಲ ಕಣೋ, ಪೇಷಂಟ್ ಕಡೆಯವ್ರು ಬಂದ್ರೆ ಆಪರೇಷನ್ ಟೈಮ್ ಅಲ್ಲಿ ಅವ್ರಿಗೆ ಏನ್ ಹೇಳ್ತೀಯ? ಹೆದರ್ಕೋಬೇಡಿ, ದೇವ್ರ ಮೇಲೆ ಭಾರ ಹಾಕಿ ಅಂತ ಹೇಳ್ತೀನಿ. ಪೇಷಂಟ್ ಏನಾದ್ರು ಬದುಕಿದ್ರೆ ಹೂವಿನ ಹಾರ ನನಗೆ ಹಾಕ್ತಾರೆ, ಸತ್ರೆ ಅವನಿಗೆ ಹಾಕ್ತಾರೆ. ಅಣ್ಣ ತಂಗಿ ಎಷ್ಟು ಸ್ವರ್ಗೋಗಿದೀವ ಅಮ್ಮ, ಸ್ವರ್ಗೋಗಿದ್ದಾಳೇನ ಅವಳು? ಕಡಿದ್ರೆ ಇಡೀ ಊರಿಗೆ 3 ದಿನ ಬಾಡು ಊಟ ಆಗಿ 4ನೇ ದಿನ ಸುಟ್ಟು ಬಾಡಾಗಂಗ ಅವಳೆ. ಇವಳು ಸ್ವರ್ಗ ಹೋಗಿದಾಳ, ಕ್ಲಾರಿಟಿ ಆಗಿ ಮಾತಾಡ್ಬೇಕು ಬೆಳಕ್ಕೆ. ಸುಮ್ನೆ ಇರ್ರಿ ಅಣ್ಣ, ಒಬ್ನೇ ಬಂದ್ಯಾ? ಹೌದಮ್ಮ, ಒಬ್ನೇ ಬಂದೆ. ಹೆಂಗ್ ಬಂದೆ? ಫ್ಲೈಟ್ ಅಲ್ಲಿ. ಫ್ಲೈಟ್ ಅಲ್ಲಿ ಯಾರ್ಯಾರಿದ್ರು? ತುಂಬಾ ಜನ ಇದ್ರು. ಮತ್ತೆ ಒಬ್ನೇ ಬಂದೆ ಅಂತ ಯಾಕೆ ಹೇಳ್ದೆ? ಕ್ಲಾರಿಟಿ ಮಾ, ಕ್ಲಾರಿಟಿ ಇಂಪಾರ್ಟೆಂಟ್. ಅಯ್ಯೋ ಸುಮ್ನೆ ಇರ್ರಿ ಅಣ್ಣ, ಕಾಫಿ ತಗೋ. 1 ನಿಮಿಷ. ಕಾಫಿ ಎಷ್ಟೊತ್ತಲ್ಲಿ ತರ್ತೀನಿ ಅಂತ ಹೇಳಿದ್ದೆ? 10 ನಿಮಿಷದಲ್ಲಿ ತರ್ತೀನಿ ಅಂದೆ, 5 ನಿಮಿಷಕ್ಕೆ. ಸ್ವಾಮಿ ಮಗಳೇ ಗುರ್ರ ಅಂತಿರ್ತೀಯಲ್ಲ ನೀ, ಏನೋ ಸಣ್ಣ ಸಣ್ಣ ಸುಳ್ಳಿಗೆಲ್ಲ ಹಿಂಗ್ ರೇಗಾಡ್ತೀಯ. ನೋಡೋ, ಮದ್ವೆಗಿಂತ ಮುಂಚೆ ಮಕ್ಕಳಾದ್ರು ಮಕ್ಕಳೇ, ಮದ್ವೆ ಆದ್ಮೇಲೆ ಮಕ್ಕಳಾದ್ರು ಮಕ್ಕಳೇ, ಒಟ್ಟಲ್ಲಿ ಮಕ್ಕಳು ಮಕ್ಕಳೇ. ನನ್ಗೇನು ಅರ್ಥ ಆಗ್ಲಿಲ್ಲ. ನಿನ್ ಮಗ ಎಲ್ಲಿ? ನನ್ ಮಗ ಸತ್ಯವಂತನ ಮಗ, ಈ ಶೀಲವಂತನ ಮಗ, ಕಾಮಿಡಿಗೋಸ್ಕರನೇ ಹುಟ್ಟಿರೋ ಕಾಮಿಡಿ ನನ್ನ ಮಗ. ಬರ್ತಾನೆ ಲೇ, ಕಾಮಿಡಿ ಹುಟ್ಟಿರೋ ಮಗನೇ, ಬಾರ. ಇವನೇನು ನಿಮ್ ಮನೆ ಸೋರವಾಗಿ ಹುಟ್ಟಿದ್ನ? ಯಾಕೆ ಜೊಲ್ ಸುರಿಸ್ತವನೆ? ಅವನ ಹೆಸರ ಜೆ ಜೆ ಕಣೋ. ಅಂದ್ರ ಜೊಲ್ ಜಗ್ಗ.